ಸ್ಕೂಲ್ ಅವ್ರನ್ನ ಭೇಟಿಯಾಗಿದ್ದು ಅವ್ರ ಕ್ಲಿನಿಕ್ ಅಲ್ಲಿ ನಾನು ಬಿಕಾಮ್ ಮಾಡ್ತಿರ್ಬೇಕಾದ್ರೆ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ಅವ್ರ ಕ್ಲಿನಿಕ್ ಹೋಗ್ತಿದ್ದೆ ಅವಾಗ ಅಲ್ಲಿ ಅವ್ರು ನನಗೆ ಪರಿಚಯ ಆಗಿದ್ದು ಅವ್ರ ಚಿಕ್ಕಮ್ಮನ ಕಡೆಯಿಂದ ಯಾವ ಇವನು ಸಿಡುಕು ಮತ್ತೆ ಸಿಂಗಾರ ಯಾವಾಗ ನೋಡಿದ್ರು ಸಿಡುಕ್ತಾನೆ ಇರ್ತಾನಲ್ಲ ನೋಡಿದವ್ರನ್ನೆಲ್ಲ ಆ ಥರ ಅಭಿಪ್ರಾಯ ಇತ್ತು ಅವನ್ನ ನೋಡಿದ ತಕ್ಷಣ ಮಾತಾಡಲೇಬಾರ್ದು ಅವ್ನು ನೋಡಿ ಅಂದರೆ ನಾನು ಹೋದಾಗ ಅವ್ನು ಇರಬಾರ್ದು ಅಂತಲೇ ಅಂದ್ಕೊಂಡು ಹೋಗ್ತಾ ಇದ್ದೆ ನಾನು ಯಾವತ್ತೂ ಸುಳ್ಳು ಹೇಳಲ್ಲ ಅವರು ಏನಂದ್ರೂ ಡೈರೆಕ್ಟಾಗಿ ಹೇಳಿಬಿಡ್ತಾರೆ ಮತ್ತು ಏನೋ ತಪ್ಪು ಮಾಡ್ತಿದ್ದೀನಿ ಅಯ್ಯೋ ಈ ಥರ ಸುಳ್ಳು ಹೇಳಿಬಿಡೋಣ ಈ ಥರ ಮುಚ್ಚಿಟ್ಬಿಡೋಣ ಅದನ್ನು ಯಾವತ್ತೂ ಮಾಡಿಲ್ಲ ಧೈರ್ಯವಾಗೆಲ್ಲ ಹೇಳ್ಕೋತಾರಲ್ಲ ಅದೇ ಇಷ್ಟ ಆಗಿದ್ದು ನನಗೆ ಅಕ್ಕ ನನಗೂ 4 ಇಯರ್ಸ್ ಡಿಫ್ರೆನ್ಸ್ ಇದೆ ಬಟ್ ನಂಗೆ ಹಂಗೆ ಅನ್ನಿಸ್ತಾನೆ ಇರಲಿಲ್ಲ ಯಾಕಂದರೆ ಅವಳು ಇವಾಗಲೂ ಹೆಂಗಾಗೆ ಕಾಣ್ತಾಳೆ ನಾನೊಂದು ಸ್ವಲ್ಪ ಎಲ್ಡರ್ ಥರ ಕಾಣ್ತೀನಿ ಟೈಲರಿಂಗ್ ಮಿಷಿನ್ ಮೇಲೆ ಇಬ್ಬರು ಕುತ್ಕೊಂಡು ವೀಲ್ ತಿರುಗಿಸ್ಬಿಟ್ಟು ಆಟ ಆಡಿರೋದು ಮಳೆ ಬಂದರೆ ಅಂಬ್ರಾನ ಉಲ್ಟಾ ಮಾಡಿಬಿಟ್ಟು ಅದ್ರ ಒಳಗೆ ಕುತ್ಕೊಂಡು ಆಟ ಆಡೋದು ಅವೆಲ್ಲ ತುಂಬ ಮೆಮೊರೀಸ್ ಇದೆ ಇವಾಗಲೂ ಸಿಕ್ಕಾಪಟ್ಟೆ ಇದೆ ಮಿಸ್ ಮಾಡ್ಕೋತೀನಿ ತುಂಬ ಅವಳಾಗೆ ಅವಳೊಬ್ಬಳೇ ಹೊತ್ಕೋತಾ ಇದ್ದು ಯಾರಿಗೂ ಇದು ಮಾಡ್ತಿರ್ಲಿಲ್ಲ ನಾವು ಅವಳಿಗೆ ಟ್ಯೂಷನ್ ಕೂಡ ಹಾಕಿರಲಿಲ್ಲ ಎಲ್ಲ ಅವಳೇ ಮಾಡ್ಕೊತಾ ಇದ್ದು ನಮಗೂ ತಂದೆ ತಾಯಿಗೂ ಇದು ಮಾಡ್ತಿರ್ಲಿಲ್ಲ ಬಲವಂತ ಓದಿಸಿ ಮಾಡಿಸಿ ಅಂದ್ಬಿಟ್ಟು ಎಲ್ಲ ರೀತಿಯಲ್ಲೂ ಒಂಥರ ಧೈರ್ಯ ತುಂಬೋಳು ನಮಗೆ ಏನಾದರೂ ನಮಗೆ ಕಷ್ಟ ಆದ್ರೂ ಒಂದು ಚಿಂತೆ ಮಾಡಿದ್ರು ಅಪ್ಪಂಗೂ ಹೇಳೋಳು ಅಮ್ಮನಿಗೂ ಧೈರ್ಯ ಹೇಳೋದು ಆ ನೇಚರ್ ಅವಳ ಹತ್ರ ತುಂಬ ಜಾಸ್ತಿ ನನಗೆ ಯಾವ ಥರ ಸೊಸೆ ಬರಬೇಕು ಅಂತ ನಾನು ಅನ್ಕೋತಾ ಇದ್ನು ಆ ಥರ ಸೊಸೆ ಸಿಕ್ಕಿದ್ದಾಳೆ ಆ್ಯಕ್ಚುಲಿ ಐ ಆಮ್ ರಿಯಲಿ ಗ್ರೇಟ್ಫುಲ್ ಟು ಗಾಡ್ ಆ್ಯಂಡ್ ಟು ಮೈ ಬ್ಲೆಸ್ಸಿಂಗ್ಸ್ ಆಫ್ ಮೈ ಪೇರೆಂಟ್ಸ್ ಅವರ ಆಶೀರ್ವಾದ ಗುರುಗಳ ಆಶೀರ್ವಾದ ಹಿರಿಯರ ಆಶೀರ್ವಾದದಲ್ಲಿ ಅಂಥದ್ದೇ ಹುಡುಗಿ ಸಿಕ್ಕಿದ್ದಾಳೆ ನಾನು ಒಂದು ಹೆಜ್ಜೆ ಇಟ್ಟರೆ ಅವಳು ಒಂದು ಹೆಜ್ಜೆ ಇಡ್ತಾಳೆ ಅನ್ನೋ ನಂಬಿಕೆ ನನಗಿದೆ ನಾನು ತುಂಬ ತಿಂಡಿ ಪೋತಿ ಸೊ ಎವ್ರಿ ವೀಕ್ ಇಟ್ ವಾಸ್ ಕಂಪಲ್ಸರಿ ಫಾರ್ ಹಿಮ್ ಆಚೆ ನನ್ನನ್ನು ಕರ್ಕೊಂಡು ಹೋಗ್ಬೇಕಿತ್ತು ಐ ವಾಸ್ ಆಲ್ವೇಸ್ ಎಂಜಾಯಿಂಗ್ ವಿತ್ ಹಿಮ್ ತುಂಬ ಕೇರಿಂಗ್ ವೆರಿ ಪೊಸೆಸಿವ್ ಬ್ರದರ್ ಎನಿಥಿಂಗ್ ನಾನು ಯಾವುದಲ್ಲಾದರೂ ಎಡುತ್ತಿದ್ದೆ ಅಂದರೆ ಹಿ ಯೂಸ್ ಟು ಟೇಕ್ ಮೀ ಔಟ್ ಟೆಲ್ ಮೀ ದಿಸ್ ಇಸ್ ರಾಂಗ್ ದಿಸ್ ಇಸ್ ರೈಟ್ ಅದೆಲ್ಲ ತುಂಬ ಇತ್ತು ಐ ಲವ್ ಯು ಬೋತ್ ಸೋ ಮಚ್ ಚಿಕ್ಕವಳಿದ್ದಾಗಿಂದನು ಅಣ್ಣಂಗೆ ಕಲ್ಸ ಕನ್ನಡಿ ಹಿಡಿಬೇಕು ಅನ್ನೋ ಆಸೆ ಇತ್ತು ಸೊ ಫೈನಲಿ ದಟ್ ಡೇ ಇಸ್ ಕಮಿಂಗ್ ಐ ಡೋಂಟ್ ನೋ ಲೈಕ್ ಐ ಆಮ್ ಫಿಲ್ಡ್ ವಿತ್ ಟಿಯರ್ಸ್ ನಮ್ಮನೇಲಿ ಅವಳ ಬಗ್ಗೆ ಸುಮ್ಮನೆ ಹೊಗಳ್ತಾ ಇರ್ತಿದ್ರು ಅಂದರೆ ಒಳ್ಳೆ ನಂಗೆ ಇದು ಸಿಕ್ಕಿದ್ದಾಳೆ ಶಿ ಇಸ್ ಆಲ್ವೇಸ್ ಹೆಲ್ಪಿಂಗ್ ಮೀ ಅಂತ ನನಗೆ ನಮ್ಮ ಚಿಕ್ಕಮ್ಮ ಹೇಳೋರು ಮತ್ತು ಅಮ್ಮಜ್ಜಿನೂ ಹೇಳೋರು ಸ್ವಲ್ಪ ನನಗೆ ಅವಾಗ ಯಾರದು ಹುಡುಗಿ ಅಂತ ನನಗೆ ಮುಖ ನೋಡ್ತಿದ್ದೆ ಅಷ್ಟೇ ಬಟ್ ಮನೇಲಿ ಆ ಥರ ಹೇಳಿದ್ಮೇಲೆ ನನಗೊಂಥರ ಇಂಪ್ರೆಷನ್ ಆ ಥರ ಅಂದರೆ ಓ ಯಾರೋ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ ಅಂದರೆ ತುಂಬ ಹೆಲ್ಪಿಂಗ್ ಇದ್ದಾಳೆ ಆ ಹುಡುಗಿ ಬಗ್ಗೆ ಹೊಗಳ್ತಾ ಇದ್ದಾರೆ ಅಂದರೆ ಆ ಥರ ತಿಳ್ಕೊಂಡು ನಾನು ಅಪ್ರೋಚ್ ಮಾಡೋಕ್ಕೆ ಅವಳ ಹತ್ರ ನಾನು ಶುರು ಮಾಡಿದೆ ಸೊ ಫಸ್ಟ್ ಇಂಪ್ರೆಷನ್ ಅಂದರೆ ನನಗೆ ನಮ್ಮ ಮನೆಯಿಂದ ಸಿಕ್ಕಿದ್ದು ಎಕ್ಸಲೆಂಟ್ ಚೈಲ್ಡ್ ಅವಳು ಕೂಡ ತುಂಬ ಚೆನ್ನಾಗಿ ಮಾತಾಡೋಳು ತುಂಬ ಮುದ್ದಾದ ಮಗು ತುಂಬ ರೆಸ್ಪಾನ್ಸಿಬಿಲಿಟಿಯಿಂದ ಮಾಡ್ತಾ ಇದ್ಲು ವಿ ಹ್ಯಾಡ್ ಅ ವೆರಿ ಗುಡ್ ರ್ಯಾಪ್ ಅಂಡ್ ವೆರಿ ಗುಡ್ ಲವ್ ಸೊ ವಿ ವಿಶ್ ದೇರ್ ಲವ್ ಕಂಟಿನ್ಯೂಸ್ ಟಿಲ್ ದ ಎಂಡ್ ಶುಭವಾಗಲಿ ಮಕ್ಕಳಿಗೆ ಅವ್ರಿಗೂ ಟ್ರಾವೆಲಿಂಗ್ ಇಷ್ಟ ನನಗೂ ಟ್ರಾವೆಲಿಂಗ್ ಇಷ್ಟ ಟ್ರಾವೆಲ್ಸ್ ಪ್ಲಾನ್ ಮಾಡಿದ್ರೆ ಯಾವಾಗಲೂ ಇಬ್ಬರು ರೆಡಿ ಇರ್ತೀವಿ ಅದಕ್ಕೆ ಸಡನ್ ಆಗಿ ಅವರು ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತಂದ್ರು ಮನೇಲಿ ಬಂದು ಮಾತಾಡಿ ಅಂತಂದೆ ಸೊ ಅಮ್ಮನ ಕರ್ಕೊಂಬಂದು ಮನೇಲಿ ಮಾತಾಡೋದು ಅಕ್ಕ ತಮ್ಮ ಅಂತ ಅದೇನ್ ರಿಯಲ್ ಫ್ಯಾಕ್ಟ್ ಬರುತ್ತೆ ಹಂಗೆ ಬಂದೇ ಬಿಡ್ತದೆ ಅಕ್ಕ 7 ವರ್ಷ ಅವ್ರನ್ನ ಸಹಿಸ್ಕೊಂಡಿದ್ದಾರೆ ಅವರು 7 ವರ್ಷ ಇವ್ರನ್ನ ಸಹಿಸ್ಕೊಂಡಿದ್ದಾರೆ ಚೆನ್ನಾಗೇ ಇರ್ತಾರೆ ಒಟ್ಟಿಗೆ ಅಂಡ್ ನನಗಿದೆ ಅಕ್ಕನ ಮೇಲೆ ನಂಬಿಕೆ ಅಕ್ಕ ಭಾವ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತಾರೆ ಯಾಕಂದ್ರೆ ಭಾವನ್ನು ನೋಡಿದೀವಿ ತುಂಬಾ ವರ್ಷದಿಂದ ಅವರು ಒಳ್ಳೆ ಲೈಫ್ ಲೀಡ್ ಮಾಡ್ತಾಳ ಅದಂತೂ ಕಾನ್ಫಿಡೆನ್ಸ್ ಇದೆ ಆರಾಮಾಗಿರ್ತಾರೆ ಇಬ್ರು ಇವಾಗ ಒಳ್ಳೆ ಮನೆ ಸೇರಿದ್ರೆ ಅದೊಂದು
ನಮಗೆ ಖುಷಿ ಇವಾಗ ಅಷ್ಟೇ ತುಂಬಾ ಕಷ್ಟನೇ ನೋಡಿದಾಳೆ ಇನ್ಮೇಲೆ ಅವ್ರ ಮನೆಯಲ್ಲಿ ಖುಷಿಯಾಗಿರ್ತಾಳೆ ಅವ್ರು ಇಷ್ಟಪಟ್ಟಿರೋ ಹುಡುಗನ ಜೊತೆ ಇಷ್ಟಪಟ್ಟಿರೋ ಫ್ಯಾಮಿಲಿಲಿ ಚೆನ್ನಾಗಿರಲಿ ಅಷ್ಟೇ ನನಗೆ ಯಾವ ತರ ಸೊಸೆ ಬೇಕು ಅಂತ ನಾನು ಅನ್ಕೊತಾ ಇದ್ನೋ ಆ ತರ ಸೊಸೆ ಸಿಕ್ಕಿದಾಳೆ ಅದು ನನಗೆ ಅರ್ಥ ಆದಾಗ ಖುಷಿ ಆಯ್ತು ಪದ್ಮಿನಿ ಯು ವಿಲ್ ಬಿ ದಿ ಬೆಸ್ಟ್ ಸಿಸ್ಟರ್ ಫಾರ್ ಮೀ ಐ ಆಮ್ ವೆಲ್ಕಮಿಂಗ್ ಯು ಹೋಲ್ ಹಾರ್ಟೆಡ್ಲಿ ಕಮ್ ಸೂನ್ ಅವ್ರಿಗೂ ನನಗೂ ಒಂದೇ ಆಸೆ ಇದ್ದಿದ್ದು ಇವಾಗಲೂ ಇದೆ ಅಂದರೆ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ಬೇಕು ಅಂದರೆ ಫೀಸ್ ಇಸ್ಕೊಂಡು ಅಂತ ಅಲ್ಲ ಅವ್ರಿಗೆ ಹೇಳ್ಕೊಡೋದು ಅವ್ರಿಗೆ ಹೆಲ್ಪ್ ಮಾಡೋದು ಅಂತ ಸೋಷಿಯಲ್ ಸರ್ವಿಸು ಆ ಥರ ತುಂಬ ಅವ್ರಿಗೂ ಇಷ್ಟ ನನಗೂ ಇಷ್ಟ ಸೊ ಮುಂದೆನೂ ಅದನ್ನ ನಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂತಿದ್ದೀವಿ ಆದಷ್ಟು ಐ ವಿಲ್ ಟ್ರೈ ಟು ಡೂ ದ್ಯಾಟ್ ಲೆಟ್ ಅವರ್ ಚೈಲ್ಡ್ ಆಲ್ಸೋ ಗ್ರೋ ಟು ದಿ ಹೈ ಟು ರೀಚ್ ದ ಸ್ಕೈ ಲೆಟ್ ಆಲ್ ಮೈಟಿ ಬ್ಲೆಸ್ ಹಿಮ್ ನಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಹಾಗೂ ಆಶೀರ್ವಾದ ಸದಾ ಇರುತ್ತೆ